ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ರೈಲ್ವೆಯಲ್ಲಿ ಬದಲಾದ ಎಕ್ಸಾಮ್ ಡೇಟ್ ಬಗ್ಗೆ ಮಾತಾಡ್ತಿದ್ದೀವಿ. ಈಗಾಗಲೇ ಏಪ್ರಿಲ್ ಮೇ ತಿಂಗಳಲ್ಲಿ ಆಗಬೇಕಾಗಿದ್ದ ರೈಲ್ವೆ ಎಕ್ಸಾಮ್ ಜೂನ್ ಜುಲೈ ಆಗ್ತಾ ಬಂದರೂ ಕೂಡ ಸ್ಟಾರ್ಟ್ ಆಗಿಲ್ಲ. ಇದಕ್ಕೆ ಕಾರಣ ಏನು ಅನ್ನೋದನ್ನು ಫಸ್ಟು ತಿಳ್ಕೊಬೇಕಾಗುತ್ತೆ. ಮತ್ತು ಈ ಎಕ್ಸಾಮ್ ಮುಂದೆ ಯಾವತ್ತು ನಡೆಯುತ್ತೆ, ಯಾವ ಡೇಟಲ್ಲಿ ಯಾವ ಎಕ್ಸಾಮ್ಗಳು ನಡೆಯುತ್ತೆ, ಯಾವ ಹೆಸರಿನವರಿಗೆ ಯಾವ ಎಕ್ಸಾಮ್ ಡೇಟ್ ಬರುತ್ತೆ ಅನ್ನೋದನ್ನು ಇದು ರೈಲ್ವೆ RRBಯಲ್ಲಿ ಬಿಟ್ಟಿರೋ ಅಫಿಷಿಯಲ್ ನೋಟಿಫಿಕೇಷನ್. ಇದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಯಾಕೆ ಈ ಎಕ್ಸಾಮ್ ನಡೆಯೋದು ತಡ ಆಗ್ತಾ ಇದೆ ಅಂದರೆ, ಈ ಎಕ್ಸಾಮಿಗೆ ಅವರು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಜನ ಅಪ್ಲೈ ಮಾಡಿದ್ದಾರೆ. ಅಂದರೆ 2,37,00,000 ಜನ ಅಪ್ಲೈ ಮಾಡಿದ್ದಾರೆ ದೇಶದಾದ್ಯಂತ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಯೂಟರ್ ವ್ಯವಸ್ಥೆ ಮಾಡಬೇಕಾಗುತ್ತೆ, ಏಕೆಂದರೆ ಇದು ಆನ್ಲೈನ್ ಬೇಸ್ ಪರೀಕ್ಷೆ ಆಗಿರುತ್ತೆ. ಇದಕ್ಕೆ ಎಲ್ಲ ವ್ಯವಸ್ಥೆಗಳು ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಈ ಎಕ್ಸಾಮನ್ನು ಸ್ವಲ್ಪ ನಿಧಾನವಾಗಿ ಮಾಡ್ತಾ ಇದ್ದೀವಿ ಅಂತ ಈ ನೋಟಿಫಿಕೇಷನಲ್ಲಿ ಹೇಳಿದ್ದಾರೆ. ಮತ್ತು ಆನ್ಲೈನ್ CBT ಎಕ್ಸಾಮ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಹಿಂದಿನ ವೀಡಿಯೋಸನ್ನು ನೋಡ್ಬೋದು. ಈ ಎಕ್ಸಾಮ್ಗೆ ಸಂಬಂಧಪಟ್ಟ ಒಂದು ಆರ್ಟಿಕಲ್ ಹಿಂದೂಸ್ತಾನ್ ಅನ್ನೋ ಒಂದು ಪೇಪರಲ್ಲಿ ಪಬ್ಲಿಷ್ ಆಗಿದೆ. ಈಗ ನಾವು ಎಕ್ಸಾಮ್ ಯಾವತ್ತು ನಡೆಯುತ್ತೆ ಅನ್ನೋ ನೋಡೋಣ. ಇದು 12 ಆಗಸ್ಟ್ 2018ರಿಂದ 16 ಸೆಪ್ಟೆಂಬರ್ 2018ವರೆಗೆ ನಡೆಯುತ್ತೆ. ಈಗ ನೀವು ಈ ಸ್ಲೈಡಲ್ಲಿ ನೋಡ್ತಾ ಇರೋ ಹಾಗೆ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ABTQOLFE ಇಂದ ಶುರುವಾಗಿದ್ದರೆ ಆಗಸ್ಟ್ 12ನೇ ತಾರೀಕು ಬರುತ್ತೆ. ಇದೇ ರೀತಿ ಉಳಿದ ಹೆಸರುಗಳನ್ನು ನೀವು ಕೂಡ ನೋಡ್ಬೋದು. ಮತ್ತು ಕೊನೆಯಲ್ಲಿ UWXYZGPJD ಅಕ್ಷರದಿಂದ ಶುರುವಾಗೋ ಹೆಸರಿನವರಿಗೆ ನಡೆಯುತ್ತೆ. ಅದು ಸೆಪ್ಟೆಂಬರ್ 16ನೇ ತಾರೀಕಾಗಿರುತ್ತೆ. ಅಂದರೆ ಸ್ನೇಹಿತರೆ, ಇನ್ನೂ 2 ತಿಂಗಳ ಕಾಲಾವಕಾಶ ಇದೆ. ನೀವೇನೋ ಓದಿಲ್ಲ ಅಂತ ಈಗ ಶುರು ಮಾಡಿದರೂ ಕೂಡ ನೀವು ಆರಾಮಾಗಿ ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಎಕ್ಸಾಮ್ ರಿಲೇಟೆಡ್ ಯಾವುದೇ ರೀತಿಯ ಪ್ರಶ್ನೆ ಇರ್ಬೋದು, ಸಿಲೆಬಸ್ ಬಗ್ಗೆ ಡೌಟ್ ಇರ್ಬೋದು, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೀವು ಆರಾಮಾಗಿ ಕ್ವಶನ್ಸನ್ನು ಕೇಳ್ಬೋದು. ಮತ್ತು ನಿಮಗೆ ಯಾವ ಬುಕ್ಸನ್ನು ಓದಬೇಕು ಅನ್ನೋ ಕನ್ಫ್ಯೂಷನ್ ಇದ್ದರೆ ಇಲ್ಲಿ ಕೆಳಗೆ ತೋರಿಸ್ತಾ ಇರೋ ಲಿಂಕಲ್ಲಿ ಹೋಗಿ ನೀವು ಬುಕ್ಕನ್ನು ಖರೀದಿ ಮಾಡ್ಬೋದು. ನಿಮಗೆ ಮನೆಗೆ 2-3 ದಿವಸದಲ್ಲಿ ಬುಕ್ಕು ಮನೆಗೆ ಸಿಕ್ಬಿಡುತ್ತೆ. ಮತ್ತು ಲೇಟೆಸ್ಟ್ ವೀಡಿಯೋಗಳಿಗೆ ನೀವು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿ ತೋರಿಸ್ತಾ ಇರೋ ಬೆಲ್ ಐಕಾನನ್ನು ಒತ್ತಿದ್ರೆ ನಿಮಗೆ ಲೇಟೆಸ್ಟ್ ಅಪ್ಡೇಟ್ ಸಿಗುತ್ತೆ. ಧನ್ಯವಾದಗಳು. ಎಲ್ಲರೂ ಎಕ್ಸಾಮನ್ನು ಚೆನ್ನಾಗಿ ಮಾಡಿ.